హాయ్ హలో నమస్తే ఫ్రెండ్స్, వెల్కమ్ టు మై యూట్యూబ్ ఛానల్ టెక్ వరల్డ్ విత్ ప్రణిక. ఫ్రెండ్స్, నేను నోడ్తారు టెక్ వరల్డ్ విత్ ప్రణిక యూట్యూబ్ ఛానల్. ఫ్రెండ్స్, ఇవత్తి నోడలి ವಿದ್ಯಾರ್ಥಿಗಳಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ KSRTC ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಏನು ಗುಡ್ ನ್ಯೂಸ್ ಅಂತ ಹೇಳ್ತೀನಿ, ಇದೆಲ್ಲ ಮಹಿಳೆಯರಿಗೂ ಹಾಗೂ ಪುರುಷರಿಗೂ ಇಬ್ಬರಿಗೂ ಕೂಡ ಅಪ್ಲೈ ಆಗುವಂಥ ಒಂದು ಸ್ಕೀಮ್. ಹುಡುಗ ಹುಡುಗಿಯರು ಇಬ್ಬರಿಗೂ ಕೂಡ ಅಪ್ಲೈ ಆಗುವಂಥ ಒಂದು ಸುದ್ದಿ ಕೊಟ್ಟಂಥ KSRTC ಏನು ಕೊಟ್ಟಿದೆ ಅಂದರೆ, ಕಾಲೇಜ್ ಅಡ್ಮಿಷನ್ ರಸೀದಿ ತೋರಿಸಿ ಫ್ರೀ ಪ್ರಯಾಣ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನಿರ್ದೇಶಕರ ಒಂದು ಸುತ್ತೋಲೆ ಕೂಡ ಹೊರಡಿಸಲಾಗಿದೆ. ಆ ಸುತ್ತೋಲೆ ಕೂಡ ನಿಮ್ಗೆ ತೋರಿಸಿಕೊಡ್ತೀನಿ. ಜೂನ್ 15ರ ತನಕ ಉಚಿತ ಪ್ರಯಾಣ ಮಾಡ್ಬೋದು. ನೀವು ಅಡ್ಮಿಷನ್ ಆಗಿದ್ದರೆ ಆ ರಿಸಿಪ್ಟ್ನ ತೋರಿಸಿ ನಿಮ್ಮ ಮನೆಯಿಂದ ಶಾಲಾ ಕಾಲೇಜುಗಳ ಹುಡುಗ ಹುಡುಗಿಯರಿಬ್ಬರು ಕೂಡ ಫ್ರೀಯಾಗಿ ಓಡಾಡ್ಬೋದು. ತರಗತಿಗಳು ಹಾಜರಾಗೋ ಸಮಸ್ಯೆ ಆಗದಂತೆ ಕ್ರಮ ವಹಿಸಬೇಕು. ಹಳೆ ಬಸ್ ಪಾಸ್ಗಳು ಜೂನ್ 15ರವರೆಗೆ ಕೂಡ ವಿಸ್ತರಣೆ ಮಾಡಿ ಅಧಿಕೃತ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಕೆ ಮತ್ತು ಹೊಸ ಬಸ್ ಪಾಸ್ ಪಡಲಿಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾದ್ರೆ ಬನ್ನಿ, ಏನು ಆಫೀಷಿಯಲ್ ಸರ್ಕ್ಯುಲರ್ ಹೊರಡಿಸಿದ್ದಾರೆ, ಏನು ಅಂತ ನಿರ್ದೇಶಕರ ಕಚೇರಿಯನ್ನು ಕೂಡ ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ವಿದ್ಯಾರ್ಥಿ ಉಚಿತ ರಿಯಾಯಿತಿ ಬಸ್ ಪಾಸ್ ಮಾನ್ಯತೆ ಬಗ್ಗೆ ಇವತ್ತು ದಿನಾಂಕ 31/2023 ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಪ್ರತಿ ವರ್ಷ 23-24ನೇ ಸಾಲಿನ ವಿದ್ಯಾರ್ಥಿ ಉಚಿತ ರಿಯಾಯಿತಿ ಬಸ್ ಪಾಸ್ಗಳನ್ನು ಇಲಾಖೆಯ ಸೇವಾ ಸಿಂಧು ತಂತ್ರಾಂಶದ ಮುಖಾಂತರ ಸಂಪೂರ್ಣವಾಗಿ ವಿತರಣೆ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇತ್ತು. ಆದರೆ ಈಗೇನಪ್ಪ ಅಂದರೆ, ವಿದ್ಯಾರ್ಥಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಪಾಸ್ ಪಡಲಿಕ್ಕೆ ಕಾಲಾವಕಾಶ ನೀಡಬೇಕಾಗಿರೋದ್ರಿಂದ, ಜೊತೆಗೆ ವಿದ್ಯಾರ್ಥಿ ಶೈಕ್ಷಣಿಕ ತರಗತಿ ಹಾಜರಾಗಲು ಯಾವುದೇ ಸಮಸ್ಯೆ ಆಗಲಿಲ್ಲ ಅಂತ ಕ್ರಮ ವಹಿಸಬೇಕು ಅನ್ನೋದ್ರಿಂದ, ವಿದ್ಯಾರ್ಥಿಗಳಿಗೆ ದಿನಾಂಕ 1/6/2023 15/6/2023 ಕೆಳಕಂಡ ದಾಖಲೆಗಳನ್ನು ನಿಗಮದ ಬಸ್ಸುಗಳು ತೋರಿಸಿ ನಿಗಮದ ನಗರ ಹೊರವಲಯ ಸಾಮಾನ್ಯ ಹಾಗೂ ವೈಯಕ್ತಿಕ ಬಸ್ಸುಗಳಲ್ಲಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಪ್ರಸಕ್ತ ವರ್ಷದಲ್ಲಿ ಶಾಲಾ ಅಥವಾ ಕಾಲೇಜುಗಳ ಅಡ್ಮಿಷನ್ ಆಗಿರತಕ್ಕಂಥ ರಿಸಿಪ್ಟ್ ಅಥವಾ ಶುಲ್ಕ ಪಾವತಿಸಿದಿ ಅಥವಾ 2022-23ನೇ ಸಾಲಿನಲ್ಲಿ ತೆಗೆಸಿರ್ತಕ್ಕಂಥ ಹಳೆ ಬಸ್ ಪಾಸ್ನ ತೋರಿಸಿ ಕೂಡ ನೀವು 15/6/2023 ಕೂಡ ಇದನ್ನು ನೀವು ಪ್ರಯಾಣ ಕೂಡ ಮಾಡ್ಬೋದು. ಉಚಿತದಲ್ಲಿ KSRTC BMTC ಯಾವುದೇ ಬಸ್ನಲ್ಲಿ ಕೂಡ ನೀವು ಪ್ರಯಾಣ ಮಾಡಿಕೊಳ್ಳಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನು ನಿರ್ದೇಶಕರು ಶಿಸ್ತು ಮತ್ತು ಜಾರಿ ವಿಭಾಗ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಎಲ್ಲ ಚಾಲಕ ಸಿಬ್ಬಂದಿಗಳಿಗೆ ಅಗತ್ಯಕರ ಮಾಹಿತಿ ಕ್ರಮ ನೀಡಲಿಕ್ಕೆ ಹಾಗೂ ಸಂಬಂಧ ಅನುಸಾರನ ವರದಿಯನ್ನು ಕಳುಹಿಸಿಕೊಡಲಿಕ್ಕೆ ತಿಳಿಸಿಕೊಡಲಾಗಿದೆ ಅಂತ ಕೂಡ ಆಫೀಷಿಯಲ್ ಸರ್ಕ್ಯುಲರ್ ಇದರ ಪ್ರಕಾರ. ಸೊ ಇನ್ನು ಮುಂದೆ ನೀವೇನಪ್ಪ ಅಂದರೆ, ಉಚಿತ ಬಸ್ ಪಾಸ್ನ ಉಚಿತವಾಗಿ ಸಾರಿಗೆ ಸಂಸ್ಥೆಗಳಲ್ಲಿ ಪ್ರಯಾಣ ಮಾಡಿಕೊಳ್ಳಲಿಕ್ಕೆ 15/6/2023 ಕೂಡ ಅವಕಾಶ ಮಾಡಿಕೊಂಡಿದ್ದಾರೆ. ಡಿಗ್ರಿ ಇರ್ಬೋದು, PUC ಇರ್ಬೋದು, ಯಾವುದೇ ಕಾಲೇಜಿಗೆ ಅಡ್ಮಿಷನ್ ಮಾಡ್ಕೊಂಡಿದ್ರೆ ಅಥವಾ ಶಾಲೆಗಳಿಗೆ ಸ್ಕೂಲ್ಗಳಿಗೆ ಅಡ್ಮಿಷನ್ ಮಾಡ್ಕೊಂಡಿದ್ರೆ 1/10 ತರಗತಿಯೊಳಗೆ ನೀವು ಉಚಿತ ರಿಸಿಪ್ಟ್ನ ಅಡ್ಮಿಷನ್ ಆಗಿರ್ತಕ್ಕ ರಿಸಿಪ್ಟ್ನ ತೋರಿಸಿ ನೀವು ಆಟೋಮೆಟಿಕ್ಲಿ ನಿಮ್ಮ ಹತ್ತಿರದ ಶಾಲಾ ಕಾಲೇಜುಗಳಿಗೆ ಕೂಡ ನೀವು ಅಟೆಂಡ್ ಆಗ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿ ಇದು ಲೇಟೆಸ್ಟ್ ಆಗಿರ್ತಕ್ಕಂಥ ಬಿಟ್ಟು ಈ ಥರ ಅಪ್ಡೇಟ್ಗೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಫೈನಲಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.